नमस्कार मूरु गंटे मूरु प्रश्ने विशेष न्यूज बुलेटिन के स्वागत नानु स्मिता रंगनाथ एंदिनंते इवत्तु कूड़ा मध्यान मूरु गंटे के सरियागी दिनद प्रमुख विद्यमानवन्न मूरु प्रश्नेगळ मूलक मत्तष्टु विवरवागी निम्मुंदे विवरिसुत्ता होगुत्तीवि याके प्रश्नेगळ मूलक अन्नोदक्कू कूड़ा इदे उत्तर यावुदे सुद्दि हुट्टोदु प्रश्ने केळोद्रिंद सुद्दि माडोदु आ प्रश्नेगे उत्तरवन्न कंडुकोळ्ळोदक्के सद्दु माडिद सुद्दि हिंदिन सत्य तिळियोके मूरु प्रश्ने मोदल सुद्दि अदर सुत्त प्रश्न गमनिसुत्ता होगोण मोदल प्रश्ने एनु अन्नोदु इस्रोद विज्ञानी कारिन मेले दालियन्न नडेसलागिदे एल्लागिरोदु ई घटने अन्नो एरडने प्रश्नेगे उत्तर मादनायकन हळ्ळि पळियल्लि इवोंदु मादनायकन हळ्ळि ठाणा व्याप्तियल्लि आगिरुवंत अटाक इदु याव कारणक्के माडलायितु अटाक अन्नो मूरने प्रश्नेगे इन्नू कूड निखरवाद उत्तर लभ्यवागतिल्ल यार अटाक माडिदवरु याव उद्देशदिंद अटाक माडिद्रु अन्नोदर बग्गे माहिति इदुवर्गू कूड लभ्यवागिल्ल एनायितु अन्नोदर बग्गे मत्तष्टु विवरणेयन्न गमनिसुत्ता होगोण इस्रोन विज्ञानी मेले दाळियन्न नडेसलागिदे अन्नो माहिति लभ्यवागिदे इस्रोद युव विज्ञानिय कारन्न हिम्मालिसिद्दारे चेज् माडिद्दारे कल्लु तूराट माडिद्दारे नाल्वरु अपरिचितरु आशुतोष सिंग अनो इस्रो विज्ञानियन्न टार्गेट माडिदारे घटने आगिरोदु इदे तिंगळ 24ने तारीखिन रात्रि 12:45 र वेळेगे मनेगे वापस होग्तिद्द संदर्भदल्लि आशुतोष अवर कारिन मेले दाळियन्न माडलागिदे कारिन हिंभागद गाजु पुडियागिदे इन्नु इदर बग्गे पोलीस ठाणेयल्लि दूर नीडोके होदरू कूड अदन्न पडिदे निर्लक्ष्य तोरिद्दारे पोलीसरु अनो अनुमान इदीग बलवागि काडुत्तिदे मादनायकन हळ्ळि ठाणेयल्लि दूरन्न दाखलिसिद्दारे सद्य दूर दाखलागिदे तनिखे कूड मुंदुवरेदिदे कत्तिगळन्न हिडिदु अपरिचितरु हिंबालिसिद्रु अंत हेळि इस्रोद युव विज्ञानी आशुतोष सिंग आरोपवन्न माडिद्दारे नावेनु ट्विटर् नल्लि अवरु माडिरुवंत ट्वीट् अन्न गमनिसुत्ता इद्वि तम्म कार् मेलाद अटाक् याव रीति इत्तु अन्नोदन्न ई फोटो विवरिसुत्ता इदे हागे आशुतोष अवर भावचित्र फोटोवन्न कूड गमनिसुत्ता इद्वि 24ने तारीखु रात्रि आगिरुव घटने इदु इधर मत्तष्टु डीटेल्स कोड्तारे नम्म प्रतिनिधि गंगाधर लाइव कनेक्टेड इद्दारे गंगाधर पोलीसरिंद निर्लक्ष्य अन्नो आरोप कूड केळोके सिक्किदे सद्यक्के दूर दाखलागिदे अन्नो माहिति याव रीति तनिखे साग्ता इदे यारु याव उद्देशक्के प्रमुखवागि ई रीति हल्ले नडेसिद्रु इस्रोद युव विज्ञानी मेले एनेल्ल डीटेल्स सिक्ता इदे एस स्मिता रंगनाथ मादनायकनहळ्ळि पोलीस ठाणा व्याप्तियल्लि ಕಳೆದ ಅಂದ್ರೆ ಇದೇ ತಿಂಗಳ 24ನೇ ತಾರೀಕು ರಾತ್ರಿ ಈ ಒಂದು ಘಟನೆ ನಡೆದಿರುವಂತದ್ದು ಸಂಬಂಧಪಟ್ಟಂತೆ ಅವರು ಟ್ವೀಟ್ ಮಾಡಿದಂತ ಬಳಿಕ ಪೊಲೀಸರು ಅದರ ಬಗ್ಗೆ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಯುವ ವಿಜ್ಞಾನಿ ಆಗಿರುವಂತಹ ಆಶುತೋಷ್ ಸಿಂಗ್ ಅಂತ ಏನಿದ್ದಾರೆ ಅವರು ತಮ್ಮ ಟ್ವಿಟರ್ ನಲ್ಲಿ ಬರುವಂತಹ ಸಂದರ್ಭದಲ್ಲಿ ಸುಮಾರು 4 ಮಂದಿ ದುಷ್ಕರ್ಮಿಗಳು ಅವರನ್ನ ಅಟ್ಯಾಕ್ ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಕಾರನ್ನ ಅಡ್ಡಗಟ್ಟಿದ ಸಂದರ್ಭದಲ್ಲಿ ಅವರು ಅಲ್ಲಿಂದ ಎಸ್ಕೇಪ್ ಅಂದ್ರೆ ಹೋಗೋಕೆ ಪ್ರಯತ್ನ ಮಾಡಿದರೂ ಸಹ ಅವರ ಕಾರನ್ನ ಅಂದ್ರೆ ಎಲ್ಲ ಕೂಡ ಲಾಕ್ ಅನ್ನು ಮಾಡ್ಕೊಂಡು ಕಾರ್ ಮೂವ್ಮೆಂಟ್ ಮಾಡಿದ ಸಂದರ್ಭದಲ್ಲಿ ಹಿಂದಗಡೆ ಗ್ಲಾಸ್ ಅನ್ನು ಕೂಡ ಪುಡಿಗಟ್ಟಿರುವಂತದ್ದು ಅನಂತರ ಅಲ್ಲಿಂದ ಅವರು ಎಸ್ಕೇಪ್ ಆಗಿರುವಂತದ್ದು ಈ ಬಗ್ಗೆ ಈಗ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ಕೊಟ್ಟಿದ್ದು ಅದು ಈಗ ಪ್ರಕರಣ ದಾಖಲು ಮಾಡ್ಕೊಂಡಿದ್ದು ಅವರು ನಾಲ್ವರ ಅನ್ನು ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಇಬ್ಬರು ಬಂದಿ ಅವರಿಗೆ ಸಿಕ್ಕಿದ್ದಾರೆ ಅಂತ ಅವರು ಸುಳಿವು ಸಿಕ್ಕಿದ್ದ ಅನ್ನೋದ್ರ ಬಗ್ಗೆ ಈಗಷ್ಟೇ ಮಾಹಿತಿ ಸಿಗ್ತಾ ಇದೆ ಜೊತೆಗೆ ಯುವ ವಿಜ್ಞಾನಿ ಆಗಿರುವಂತ ಆಶುತೋಷ್ ಅವರು ಒಂದು ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಅಲ್ಲಿಂದ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು ಮತ್ತೆ ಆ ನಾಲ್ವರು ಯಾರಿದ್ದಾರೆ ಆ ನಾಲ್ವರು ಏನು ಹಿಂದೆ ಕೂಡ ಅವರು ಯಾರನ್ನು ಗಮನಿಸಿಕೊಂಡಿರಲಿಲ್ಲ ಮತ್ತೆ ಬಹುತೇಕವಾಗಿ ಒಂದು ರಾಬರಿ ಮತ್ತೆ ಡಕಾಯಿತಿಯನ್ನು ಮಾಡುವಂತ ನಿಟ್ಟಿನಲ್ಲಿ ಅವರು ಅಲ್ಲಿ ನಿಲ್ಲಿಸಿಕೊಂಡಿದ್ರು ಅಂತಂದ್ರೆ ಅವರನ್ನು ಕಾಯ್ಕೊಂಡಿದ್ರು ಆ ಕಾರ್ ಬಂದಂತ ಸಂದರ್ಭದಲ್ಲಿ ಏಕಾಏಕಿ ಕಾರನ್ನು ಅಡ್ಡಗಟ್ಟಿದ್ದಾರೆ ಅಂತ ಹೇಳಿ ಈಗ ಪ್ರೈಮರಿ ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತಾ ಇದೆ ಸದ್ಯ ಈಗ ಒಂದಿಬ್ರು ಮಾಹಿತಿ ಮಾತ್ರ ಸಿಕ್ಕಿರುವಂತದ್ದು ಹೀಗಾಗಿ ಇನ್ನುಳಿದ ಇಬ್ಬರಿಗೋಸ್ಕರ ಈಗ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ ಮತ್ತೆ ಬಹುತೇಕವಾಗಿ ಇನ್ನೆರಡು ದಿನದಲ್ಲಿ ಅವರನ್ನ ಬಂಧನ ಮಾಡುತ್ತೀವಿ ಅನ್ನೋ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು ಈಗ ಸದ್ಯ ಅಶೋಕ್ ಸಿಂಗ್ ಅವರು ಕೂಡ ಈಗ ಪ್ರಕರಣದ ಇನ್ವೆಸ್ಟಿಗೇಷನ್ ಅಂದ್ರೆ ಕೇಸ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಬಗ್ಗೆ ಕೂಡ ಅವರು ಟ್ವಿಟರ್ ಅಲ್ಲಿ ಅಧಿಕೃತ ಪಡಿಸಿದ್ದಾರೆ ಜೊತೆಗೆ ಅವರು ಏನು ಅಲೋಕ್ ಕುಮಾರ್ ಅವರಿಗೂ ಕೂಡ ಒಂದು ಟ್ವೀಟ್ ಅನ್ನು ಮಾಡಿದ್ರು ಹೀಗಾಗಿ ಈ ಪ್ರಕರಣವನ್ನ ಇಲಾಖೆ ಈಗ ಗಂಭೀರವಾಗಿ ತೆಗೆದುಕೊಂಡಿದ್ದು ಯುವ ವಿಜ್ಞಾನಿಗೆ ಅವರು ಸ್ಟೇಟ್ಮೆಂಟ್ ಕೂಡ ಅವರನ್ನ ತೆಗೆದುಕೊಂಡಿದ್ದಾರೆ ಕಂಪ್ಲೇಂಟ್ ಜೊತೆಯಲ್ಲಿ ಈಗ ಜೊತೆಗೆ ಅವರು ಪ್ರತ್ಯೇಕವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನು ತೆಗೆದುಕೊಂಡಿರುವಂತದ್ದು ಅಂದ್ರೆ ಏನಾದರೂ ರಿವೆಲ್ರಿ ಏನಾದರೂ ಇದೆಯಾ ಏನಾದರೂ ಅನ್ನೋ ಬಗ್ಗೆ ಅವರು ಯಾವುದೇ ರಿವೆಲ್ರಿ ಆಗಿರಬಹುದು ಅಥವಾ ಯಾರ ಮುಂದೆ ಕೂಡ ಜಗಳ ಆಗಿರಬಹುದು ಇನ್ನಿತರ ಯಾವುದೇ ಕೂಡ ಕಾರಣಕ್ಕೂ ಮಾಡ್ಕೊಂಡಿಲ್ಲ ಅವರು ಬೇರೆ ಉದ್ದೇಶಕ್ಕೋಸ್ಕರ ಬಂದ ಮೇಲೆ ಏಕಾಏಕಿ ಅಟ್ಯಾಕ್ ಅನ್ನು ಮಾಡೋಕೆ ಪ್ರಯತ್ನ ಮಾಡಿದ್ರು ಅಂತ ಹೇಳಿ ಈಗ ಈ ಸಂಬಂಧಪಟ್ಟಂತೆ ಈಗ ನಾಲ್ವರು ದುಷ್ಕರ್ಮಿಗಳು ಒಂದು ಕಾರ್ ಗ್ಲಾಸ್ ಅನ್ನು ಹೊಡೆದಾಕಿರುವಂತದ್ದು ಮತ್ತೆ ಅವರ ಮೇಲೆ ಹಲ್ಲೆಗೆ ಯತ್ನ ನಡೆಸಿರುವಂತ ಸಂಬಂಧಪಟ್ಟಂತೆ ಈಗ ಇನ್ನು ಮಾದನಾಯಕನಹಳ್ಳಿ ಪೊಲೀಸರು ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ ಬಹುತೇಕ ಇನ್ನ ಇವತ್ತು ಅಥವಾ ನಾಳೆ ಒಳಗಾಗಿ ಯಾಕೆ ಈ ಒಂದು ಪ್ರಕರಣದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ಅಂತಂದ್ರೆ ಇಸ್ರೋನ ವಿಜ್ಞಾನ
ವಿಜ್ಞಾನಿ ಇಸ್ರೋದ ವಿಜ್ಞಾನಿ ಅದರಲ್ಲೂ ಕೂಡ ಈಗ ಇಡಿ ವಿಶ್ವ ತಿರುಗಿ ನೋಡ್ತಿರೋ ಸಂದರ್ಭದಲ್ಲಿ ಇಸ್ರೋದ ಸಾಧನೆಯನ್ನ ಅಲ್ಲಿನ ಒಬ್ಬ ವಿಜ್ಞಾನಿ ಮೇಲೆ ಅಟ್ಯಾಕ್ ಆಗುತ್ತೆ ಅಂದ್ರೆ ಏನು ಉದ್ದೇಶ ಇರಬಹುದು ಬೇರೆ ಏನಾದರೂ ಉದ್ದೇಶಗಳನ್ನು ಇಟ್ಕೊಂಡು ಅದ ಅಟ್ಯಾಕ್ ಅನ್ನೋ ಸಹಜ ಅನುಮಾನ ಬರುತ್ತೆ ಪೊಲೀಸರು ಏನು ಹೇಳ್ತಿದ್ದಾರೆ ಬೇರೆ ಉದ್ದೇಶಗಳ ಸುಳಿವೇನಾದರೂ ಸಿಗ್ತಾ ಇದೆ ಅಥವಾ ಕೇವಲ ಇದು ದಕಾಯಿತಿ ಅಥವಾ ನೀವು ಹೇಳ್ತಾ ಇದ್ದಾಗೆ ರಾಬರಿ ಮಾತ್ರ ಸಂಬಂಧಪಟ್ಟಂತೆ ಬೆಳವಣಿಗೆಗಳು ಸದ್ಯ ಕಾಣೋಕೆ ಸಿಗ್ತಿದೆ ಅಂತ ಹೇಳಿ ಎಸ್ ಸ್ಮಿತಾ ಅಂದ್ರೆ ಈಗ ಪ್ರಮುಖವಾಗಿ ಒಂದು ಅಂದ್ರೆ ಈಗ ನಾಲ್ಕು ಜನ ಏಕಾಯಕಿ ಅವರ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾಗಿದ್ದು ಅಂತದಾಗಿರಬಹುದು ಮತ್ತೆ ಕಾರ್ ಗ್ಲಾಸ್ ಹೊಡೆದಾಕಿರುವಂತದ್ದು ಮುಂದಾಗಿರಬಹುದು ಇದು ಒಂದು ಇನ್ವೆಸ್ಟಿಗೇಷನ್ ಅಲ್ಲಿ ಒಂದು ವೈಯಕ್ತಿಕ ಅಥವಾ ಡಕಾಯಿತಿ ಅಥವಾ ರಾಬರಿಗೆ ಯಾರಾದರೂ ಅಲ್ಲಿ ರಾಬರ್ಸ್ ಬಂದಿದ್ರಾ ಅನ್ನೋದು ಆಂಗಲ್ ಅಲ್ಲಿ ಎರಡು ಆಂಗಲ್ ಅಲ್ಲಿ ಪೊಲೀಸರು ಒಂದು ತನಿಖೆಯನ್ನ ಮಾಡುತ್ತಿರುವಂತದ್ದು ಆದರೆ ಇಲ್ಲಿ ಪ್ರಾಥಮಿಕವಾಗಿ ಇನ್ವೆಸ್ಟಿಗೇಷನ್ ಅವರು ವಿಚಾರಣೆ ಹೇಳಿರುವಂತದ್ದು ಏಕಾಯಕಿ ನಾಲ್ಕು ಜನ ದುಷ್ಕರ್ಮಿಗಳು ಬಂದು ಕಾರ್ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದಾದರು ನಾನು ಮೂವ್ಮೆಂಟ್ ಮಾಡುವ ಸಂದರ್ಭದಲ್ಲಿ ಅವರು ಕಾರ್ ಗ್ಲಾಸ್ ಅನ್ನು ಪುಡಿಕಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಿರುವಂತದ್ದು ಈ ಒಂದು ಪ್ರಕರಣ ಬೇರೆವರಾಗಿದೆ ಇದು ಸಾಮಾನ್ಯವಾಗಿ ಆಗ್ತಾ ಇತ್ತು ಆದರೆ ಇದು ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು ಒಬ್ಬ ಯುವ ವಿಜ್ಞಾನಿ ಮೇಲೆ ವಿಜ್ಞಾನಿ ಮೇಲೆ ಏಕಾಏಕಿ ಈ ರೀತಿ ಅಟ್ಯಾಕ್ ಆಗಿರುವಂತದ್ದು ಒಂದು ಗಂಭೀರತೆ ಅಂತ ತೆಗೆದುಕೊಂಡಿದ್ದಾರೆ ಮತ್ತೆ ಸ್ಕುದ್ದಾಗಿ ಅದರ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಅವರೇ ಅದನ್ನ ಆ ಕೇಸ್ ಆ ಒಂದು ನೋಡ್ತಾ ಇರುವಂತದ್ದು ಹಾಗಾಗಿ ಅವರ ಆಶುತೋಷ್ ಸಿಂಗ್ ಅಂತ ಇದ್ದಾರೆ ಅವರಿಂದ ಸ್ಟೇಟ್ಮೆಂಟ್ ಅನ್ನು ಪಡೆದುಕೊಂಡಿರುವಂತದ್ದು ಈಗ ಇಬ್ಬರ ಬಗ್ಗೆ ಮಾಹಿತಿ ಸಿಕ್ಕಿದೆ ಪೂರ್ಣವಾಗಿ ಅವರು ನಾಲ್ವರು ಮಂದಿ ಸಿಕ್ಕಂತ ಬಳಿಕ ಆ ಒಂದು ಪ್ರಕರಣದಲ್ಲಿ ಏನಿದೆ ಅನ್ನೋದರ ಬಗ್ಗೆ ಸತ್ಯಾಂಶ ಗೊತ್ತಾಗುತ್ತೆ ಸ್ಮಿತಾ ರೈಟ್ ಧನ್ಯವಾದ ಗಂಗಾಧರ್ ಮಾಹಿತಿಗಾಗಿ ದೇಶವಾಸಿಗಳಿಗೆ ಮೋದಿ ಸರ್ಕಾರ ಬಿಗ್ ಗಿಫ್ಟ್ ನೀಡಿದೆ ಅಡುಕೆ ಅನಿಲದ ಸಿಲಿಂಡರ್ ಮೇಲೆ 200 ರೂಪಾಯಿ ಸಬ್ಸಿಡಿಯನ್ನ ಘೋಷಣೆ ಮಾಡಲಾಗಿದೆ ವಿರೋಧ ಪಕ್ಷಗಳಿಗೆ ಪ್ರಮುಖವಾದ ಅಸ್ತ್ರ ಇದಾಗಿತ್ತು ಮೋದಿ ಸರ್ಕಾರ ರಚನೆ ಆದಮೇಲೆ ಅಡುಗೆ ಅನಿಲದ ಸಿಲಿಂಡರ್ನ ಬೆಲೆ ವಿಪರೀತ ಏರಿಕೆಯಾಗಿದೆ ಇದು ಮೋದಿ ಸರ್ಕಾರದ ಗಿಫ್ಟ್ ಅಂತ ಹೇಳಿ ಪದೇ ಪದೇ ಟೀಕೆಯನ್ನ ವ್ಯಕ್ತಪಡಿಸುತ್ತಿದ್ದನ್ನ ನಾವು ಗಮನಿಸಿದ್ವಿ ಇನ್ಫ್ಯಾಕ್ಟ್ ನಮ್ಮ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ರಾಜ್ಯವ್ಯಾಪಿಯಲ್ಲಿ ಇದೆ ದೊಡ್ಡ ವಿಚಾರ ಕೂಡ ಆಗಿತ್ತು ಇದೀಗ 200 ರೂಪಾಯಿ ಸಬ್ಸಿಡಿಯನ್ನ ಎಲ್ಪಿಜಿ ಸಿಲಿಂಡರ್ಗೆ ಘೋಷಣೆ ಮಾಡಿದೆ ಮೋದಿ ಸರ್ಕಾರ ಅಡುಗೆ ಅನಿಲದ ಸಿಲಿಂಡರ್ ಮೇಲೆ 200 ರೂಪಾಯಿ ಸಬ್ಸಿಡಿಯನ್ನ ಘೋಷಣೆ ಮಾಡಲಾಗಿದೆ ಕೇಂದ್ರ ಸರ್ಕಾರದ ಕಡೆಯಿಂದ ಆ ಮೂಲಕ ದೇಶವಾಸಿಗಳಿಗೆ ಮೋದಿ ಸರ್ಕಾರದ ಬಿಗ್ ಗಿಫ್ಟ್ ಇದಾಗಿದೆ 200 ರೂಪಾಯಿ ಸಬ್ಸಿಡಿಗೆ ಕೇಂದ್ರ ಕ್ಯಾಬಿನೆಟ್ ನಲ್ಲಿ ಒಪ್ಪಿಗೆಯನ್ನ ಸೂಚಿಸಲಾಗಿದೆ ಆ ಮೂಲಕ ಮಧ್ಯಮ ವರ್ಗಕ್ಕೆ ಭಾರಿ ಅನುಕೂಲ ಆಗುತ್ತೆ ಈ ಸಬ್ಸಿಡಿ ಅನ್ನು ನಿರೀಕ್ಷೆ ಸಬ್ಸಿಡಿಯಿಂದ ಸರ್ಕಾರಕ್ಕೆ ಸರಿಸುಮಾರು 7500 ಕೋಟಿ ಹೊರೆಯಾಗುತ್ತೆ ನಾವು ಗಮನಿಸಿದ್ವಿ ಕೆಲ ವರ್ಷಗಳ ಹಿಂದೆ ಈ ಸಬ್ಸಿಡಿಯನ್ನ ಕೈಬಿಡುವಂತೆ ಕೂಡ ಯಾರಿಗೆಲ್ಲ ಎಲಿಜಿಬಿಲಿಟಿ ಇದೆ ಅರ್ಹತೆ ಇದೆ ಸಂಪೂರ್ಣವಾಗಿ ಸಿಲಿಂಡರ್ ಬೆಲೆ ಕೊಟ್ಟು ಖರೀದಿ ಮಾಡಲಿಕ್ಕೆ ಅವರು ಸಬ್ಸಿಡಿಯನ್ನ ಕೈಬಿಡಿ ಅಂತ ಹೇಳಿ ದೊಡ್ಡ ಅಭಿಯಾನವನ್ನೇ ನಡೆಸಲಾಗಿತ್ತು ಇದೀಗ ಮಧ್ಯಮ ವರ್ಗದ ಮತದಾರರನ್ನ ಇನ್ಫ್ಯಾಕ್ಟ್ ಮಧ್ಯಮ ವರ್ಗದ ಜನಸಾಮಾನ್ಯರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ 200 ರೂಪಾಯಿ ಸಬ್ಸಿಡಿಯನ್ನ ಘೋಷಿಸದೆ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಈ ಒಂದು ನಿರ್ಧಾರಕ್ಕೆ ಒಪ್ಪಿಗೆ ಕೂಡ ವ್ಯಕ್ತವಾಗಿದೆ ಆ ಮೂಲಕ 7500 ಕೋಟಿ ಹೊರೆ ಕೇಂದ್ರ ಸರ್ಕಾರಕ್ಕೆ ಈ ಒಂದು ನಿರ್ಧಾರದಿಂದ ಆಗಲಿದೆ ಲಭ್ಯವಾಗ್ತಿರುವ ಮಾಹಿತಿ ಪ್ರಕಾರ ಪಿಎಂ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಮಾತ್ರ ಈ ಸಬ್ಸಿಡಿ ಅನ್ವಯ ಆಗುತ್ತೆ ಅನ್ನೋದು ಎಲ್ಲರಿಗೂ ಅಲ್ಲ ಈ ಉಜ್ವಲ ಯೋಜನೆಯಲ್ಲಿ ತಮ್ಮನ್ನ ತಾವು ರಿಜಿಸ್ಟರ್ ಮಾಡ್ಕೊಂಡು ಅದರ ಫಲಾನುಭವಿಗಳಾಗಿರುವವರಿಗೆ ಮಾತ್ರ ಈ 200 ರೂಪಾಯಿ ಸಬ್ಸಿಡಿ ಇನ್ನು ಮೇಲೆ ಅನ್ವಯ ಆಗುತ್ತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ರಾಘವೇಂದ್ರ ಗುಡಿ ರಾಘವೇಂದ್ರ ಗುಡಿ 200 ರೂಪಾಯಿ ಸಬ್ಸಿಡಿ ಅದರಲ್ಲೂ ಕೂಡ ಕಂಡೀಷನ್ ಅಪ್ಲೈ ಅನ್ನೋ ರೀತಿಯಲ್ಲಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಮಾತ್ರ ಅನ್ನೋದು ಬಟ್ ಟೆಕ್ನಿಕಲಿ ಸ್ಪೀಕಿಂಗ್ ಲೋಕಸಭಾ ಚುನಾವಣೆ ಬೆರಳೆಣಿಕೆ ಅಷ್ಟು ತಿಂಗಳಿರೋ ಸಂದರ್ಭದಲ್ಲಿ ಈ ನಿರ್ಧಾರ ರಾಜಕೀಯವಾಗಿ ಯಾವ ರೀತಿ ಪರಿಣಮಿಸಬಹುದು ಅಂತ ಹೇಳಿ ಸ್ಮಿತಾ ಕರ್ನಾಟಕದಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಪ್ರಾಮಿಸ್ ಇಲ್ಲಿ ಆ ಸಂದರ್ಭದಲ್ಲಿ ವಿಪಕ್ಷವಾಗಿದ್ದಂತ ಕಾಂಗ್ರೆಸ್ ಕೆಲವು ಒಂದು ಆಶ್ವಾಸನೆಗಳನ್ನ ನೀಡಿತ್ತು ಜೊತೆಗೆ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಆಶ್ವಾಸನೆಗಳಲ್ಲಿ ಕೆಲವನ್ನ ಈಡೇರಿಸಲಾಗುತ್ತಿದೆ ಮತ್ತೊಂದು ಆಶ್ವಾಸನೆ ಅಂದ್ರೆ ಸಿಲಿಂಡರ್ ಅನ್ನ ಕೇವಲ 500 ರೂಪಾಯಿ ಗಳಿಸ್ತೀವಿ ಅಂತ ಹೇಳಿತ್ತು ಅದೇ ರೀತಿಯಾಗಿರ್ತಕ್ಕಂಥ ಆಶ್ವಾಸನೆಯನ್ನ ಈಗ ಮಧ್ಯಪ್ರದೇಶದಲ್ಲೂ ಕೂಡ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ನೀಡ್ತಾ ಇದೆ ರಾಜಸ್ಥಾನದಲ್ಲೂ ಕೂಡ ಅದೇ ಪ್ರಣಾಳಿಕೆಯಲ್ಲಿ ಅದನ್ನೇ ನೀಡ್ತಾ ಇದೆ ಅಂದ್ರೆ ವಿಪಕ್ಷಗಳು ಯಾವಾಗ ಈ ರೀತಿ ಇರ್ತಕ್ಕಂಥ ಒಂದು ಸ್ಟ್ರಾಟಜಿನ ಮಾಡ್ತಾ ಇದ್ದಾವೆ ಈ ಸಿಲಿಂಡರ್ ಕಾರಣದಿಂದಾಗಿನೇ ಎಲ್ಲಿ ತಮ್ಮ ಪಕ್ಷಕ್ಕೆ ಮುಂದೆ ತೊಂದರೆ ಆಗಬಹುದು ಅನ್ನುವಂತ ಒಂದು ರಾಜಕೀಯ ಲೆಕ್ಕಾಚಾರ ಕೂಡ ಇದ್ರ ಹಿಂದೆ ಇರೋದನ್ನ ನಾವು ತಳ್ಳಿ ಹಾಕುವಾಗಿಲ್ಲ ಹಾಗಂತ ಕೇವಲ ರಾಜಕೀಯ ಲೆಕ್ಕಾಚಾರದಲ್ಲೇ ಹೀಗಾಗಿದೆಯಾ ಅಂದ್ರೆ ಖಂಡಿತವಾಗಿ ಅಷ್ಟೇ ಅಂತಾನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ ಆದ್ರೆ ಖಂಡಿತವಾಗಿ ಕೂಡ ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಳಿ ಬರ್ತಾ ಇತ್ತು ಸಿಲಿಂಡರ್ ಬೆಲೆಯನ್ನ 1000ಕ್ಕೆ ಏರಿಸಲಾಗಿದೆ ಈ ಕಾಂಗ್ರೆಸ್ ಕೂಡ ಸತತವಾಗಿ ಒಂದು ಕೇಂದ್ರ ಸರ್ಕಾರದ ಮೇಲೆ ವಾಗ್ದಾಳಿಯನ್ನ ಮಾಡ್ತಾನೆ ಇತ್ತು ನಾವಿದ್ದಾಗ 500 ರೂಪಾಯಿ ಇತ್ತು ಈಗ 1000 ರೂಪಾಯಿ ಏರಿಕೆ ಮಾಡಿದ್ದಾರೆ ಅಂತ
निरंतर आरोप एलो जनमानसदू कहु छाप मूडोदे शुरुआत अंद्रे इवर बंद मेले सिलेंडर बेल ऐरी आगदिया अंत जो जो उज्वला स्कीम ना आ सदर्भली साकु कुटुंबगे देश शेकड़ा नल्वत्रु कुटुंबगे उज्वला योजना अडियर लगे आ सदर्भली उचित सिलेंडर आगंत अस्टे उचित सिलेंडर बेले कूड़ा आगे आज प्रति तिंगू अथवा प्रति सिलेंडर खाली आगे सिलेंडर पड़ेक संपूर्ण मतव अदू कूड़ा साकु प्रश्न बरती उचित सिलेंडर को इश् दुडन केद्रे नावे कोड़ोण अंत कूड़ा प्रश्न मेले प्रश्न केल्लाते हिगी अवेल उद्देश्य इटकु नोड़ा खंडित सरकार रिलीफ अन्सते जो जनू दुड रिलीफ सदर्भ कमिता धन्यवाद राघवेंद्र गुडी महिति मुंदे सुद्दि कड़े गमन कोडोण इवत्तु बेंगळूरिन जयनगरद बस डिपोदल्लि मिंचिन संचलन याकायितु अन्नोदन्न विवरिसुत्ते नम्म मुंदिन सुद्दि अदर सुत्त इरुव मूरु प्रश्नेगळ मूलक अदन्न मत्तष्टु विस्तृतवागि गमनिस्ता होगोण मोदल प्रश्ने यारु अन्नोदु अदक्के उत्तर सूपर स्टार रजनीकांत एनायितु अवरिगे संबंधपट्टंते इवत्तु बेंगळूरिनल्लि जेलर रौंड्स अन्न हाकिद्दारे ಯಾಕಾಗಿ ಇವತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ಕಾಣಿಸಿಕೊಂಡ್ರು ರಜನಿಕಾಂತ್ ಅಂದ್ರೆ ತಮ್ಮ ಹಳೆಯ ದಿನಗಳ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ ರಜನಿಕಾಂತ್ ಇವತ್ತು ದಿಢೀರ್ ಅಂತ ಹೇಳಿ ಬಿಎಂಟಿಸಿ ಬಸ್ ಘಟಕದಲ್ಲಿ ಪ್ರತ್ಯಕ್ಷರಾಗಿದ್ರು ರಜನಿಕಾಂತ್ ಏನಾಯ್ತು ಆ ಸಂದರ್ಭದಲ್ಲಿ ಗಮನಿಸ್ತಾ ಹೋಗೋಣ ಬಿಎಂಟಿಸಿ ಅಜಯನಗರದ 4ನೇ ಘಟಕದಲ್ಲಿ ಇವತ್ತು ರಜನಿಕಾಂತ್ ಕಾಣಿಸಿಕೊಂಡಿದ್ರು ಕಂಡಕ್ಟರ್ ಹಾಗೆ ಡ್ರೈವರ್ ಮೆಕ್ಯಾನಿಕ್ ಗಳ ಜೊತೆಯಲ್ಲಿ ಸೆಲ್ಫಿಗೆ ಪೋಸ್ ಕೊಟ್ಟಿದ್ದಾರೆ ರಜನಿಕಾಂತ್ ಮೆಕ್ಯಾನಿಕ್ ಕೈ ಗಲೀಜಾಗಿದ್ರೂ ಕೂಡ ಪರವಾಗಿಲ್ಲ ಅಂತ ಹ್ಯಾಂಡ್ ಶೇಕ್ ಮಾಡಿದ್ದು ಅಲ್ಲಿದ್ದವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದು ಹೋಗಿದೆ ತಾನು ಕೆಲಸ ಮಾಡುತ್ತಿದ್ದಾಗ ಹೇಗಿತ್ತು ಹಾಗೆ ಇದೆ ಡಿಪೋ ಅಂತ ಹೇಳಿ ತಮ್ಮ ಹಳೆಯ ದಿನಗಳನ್ನು ಮೆಲ್ಕ್ ಹಾಕಿದ್ದಾರೆ ರಜನಿಕಾಂತ್ ದೇವರೇ ಭಕ್ತರ ಬಳಿಯಲ್ಲಿ ಬಂದಿದ್ದಾರೆ ಅಂತ ಹೇಳಿ ಡಿಪೋದ ಸಿಬ್ಬಂದಿ ರಜನಿಕಾಂತ್ ಅವರನ್ನು ನೋಡಿದ ಹರ್ಷವನ್ನ ತಮ್ಮದೇ ಆದ ಮಾತುಗಳಲ್ಲಿ ವ್ಯಕ್ತಪಡಿಸಿದ್ದಾರೆ ಇವತ್ತು ಜಯನಗರದ 4ನೇ ಘಟಕದ ಬಸ್ ಡಿಪೋಗೆ ಇವತ್ತು 4ನೇ ಘಟಕಕ್ಕೆ ಇವತ್ತು ರಜನಿಕಾಂತ್ ಅವರು ಭೇಟಿ ನೀಡಿದ್ರು ಆ ಸಂದರ್ಭದಲ್ಲಿ ನಾ ಕೆಲವೊಂದಷ್ಟು ಸೆಲ್ಫಿ ಫೋಟೋಗಳು ಹಾಗೆ ರಜನಿಕಾಂತ್ ಅವರು ಭೇಟಿ ನೀಡಿದ ಸಂದರ್ಭದ ದೃಶ್ಯಗಳನ್ನು ನಾವು ಗಮನಿಸುತ್ತಾ ಇದ್ದೇವೆ ರಜನಿಕಾಂತ್ ಅವರು ಬಂದು ಹೋದ ನಂತರದಲ್ಲಿ ಅಲ್ಲಿದ್ದ ಜನ ಸಹಜವಾಗಿ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ ಯಾವ ರೀತಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ ಮಾತನಾಡಿಸಿದ್ದಾರೆ ಆ ಡಿಪೋದ ಸಿಬ್ಬಂದಿಗಳನ್ನ ಕೇಳೋಣ ಸೂಪರ್ ಸ್ಟಾರ್ ರಜನಿಕಾಂತ್ ಬೆಂಗಳೂರಿನ ತಮ್ಮ ಹಳೆಯ ಕೆಲಸ ಮಾಡುತ್ತಿದ್ದಂತ ಜಯನಗರದ ಘಟಕ 4 ಗೆ ಆಗಮಿಸಿದ್ದಾರೆ 15 ನಿಮಿಷ ಇಲ್ಲಿರುವಂತ ನಿರ್ದರಂತ ಎಲ್ಲ ಸಹೋದ್ಯೋಗಿಗಳೇನಿದ್ದಾರೆ ಬಿಎಂಟಿಸಿ ಸಿಬ್ಬಂದಿ ಅವರ ಜೊತೆಗೆ ಎಲ್ಲರೂ ಕೂಡ ಮಾತಾಡಿದ್ದಾರೆ ಮಾತಾಡಿ ತಮ್ಮ ಸಂಭ್ರಮವನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ ಯಾಕಂದ್ರೆ ಜೈಲರ್ ಸಿನಿಮಾ ಈಗಾಗಲೇ ಸಕ್ಸಸ್ ಆಗಿದೆ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ತಾವು ಮೊದಲು ಕೆಲಸ ಮಾಡ್ತಿದ್ದಂಥ ಜಾಗ ಏನಿತ್ತು ಆ ಕಾರ್ಯದ ಸ್ಥಳ ಏನಿತ್ತು ಅಲ್ಲಿ ಭೇಟಿ ಮಾಡಿದ್ದಾರೆ ಎಲ್ಲರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ ಏನು ಹೇಳ್ತಾರೆ ಅಂಥೇಳಿ ಎಲ್ಲರೂ ಕೂಡ ಸೆಲ್ಫಿಗಳು ತೆಗೆಸ್ಕೊಂಡಿದ್ದಾರೆ ಅವರಿಗೆ ಶುಭವನ್ನು ಕೂಡ ಕೋರಿದ್ದಾರೆ ಆ ರೀತಿ ಇರುವಂಥ ಸಿಬ್ಬಂದಿ ಇದ್ದಾರೆ ಮಾತಾಡಿಸ್ತಾ ಹೋಗೋಣ ಸರ್ ತಾವು ಇದ್ರ ಏನ್ ನಿಮಗೆ ಸಡನ್ ಆಗಿ ಬಂದಿದ್ ನೋಡಿ ನಿಮ್ಗೆ ಏನ್ ಅನಿಸ್ತು ಇಲ್ಲ ಸಡನ್ ಆಗಿ ಬಂದ್ರು ಬಟ್ ನಾವೇನ ಡ್ಯೂಟಿ ಮೇಲೆ ಇದ್ದು ನಾವು ಬರೋ ಹೊತ್ತಟಿಗೆ ಅವರು ಪಾಸ್ ಆಗಿಬಿಟ್ಟಿದ್ರು ಒಂದ್ 2 ನಿಮಿಷ ಪೇಪರ್ ಬಂದ್ರೆ ಸಿಗ್ತಾ ಇದ್ರು ಅಷ್ಟೇ ನಮಗೆ ನಮಗೆ ಸಿಕ್ಕಿಲ್ಲ ತಮಗೆ ಓಕೆ ನಮಗೆ ಸಿಕ್ಕರು ನಮ್ಮ ಅದೃಷ್ಟ ಒಂದು ಇವರು ನೋಡಿದೀವಿ ಮಾಜಿ ಕಾರ್ಮಿಕರಾಗಿರ್ಬೋದು ಇವತ್ತು ಸ್ಟಾರ್ ಆಗಿರ್ಬೋದು ನಮಗೆ ಒಂದು ಅದೃಷ್ಟ ಅದು ಭೇಟಿಯಾಗಿದ್ದೀವಿ ಒಬ್ಬ ಬಿಎಂಟಿಸಿ ಕಂಡಕ್ಟರ್ ಆಗಿದ್ದವರು ಸೊ ಈಗ ಸೂಪರ್ ಸ್ಟಾರ್ ಆಗಿದ್ದಾರೆ ಸರ್ ತುಂಬಾ ಒಳ್ಳೇದು ಇದೇ ಡಿಪೋದಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದು ನಮ್ಮನ್ನ ಒಂದ್ಸಲಿ ನೋಡ್ಬೇಕು ಅಂತ ಬಂದಿದ್ರಲ್ಲ ನಮ್ಗೆ ತುಂಬಾ ಖುಷಿ ಆಯ್ತು ಬಟ್ ನಮ್ಗೆ ನೋಡ್ಬೇಕು ಅನ್ನೋ ಆಸೆ ಇತ್ತು ಸ್ವಲ್ಪ ಲೇಟ್ ಆಗಿ ಬಂದ್ವಿ ನಮಗ್ ಸಿಕ್ಕಿಲ್ಲ ಸರ್ ಹಂಗಾಗಿ ತಾವು ಏನ್ ನೋಡಿದ್ರ ಸರ್ ನೋಡಿದೆ ತುಂಬಾ ಆದರ್ಶ ವ್ಯಕ್ತಿ ಸರ್ ಅವರು ಯಾಕೆಂದ್ರೆ ಅವರು ತಮ್ಮ ಘಟಕದಲ್ಲಿ ಆ ಘಟಕನ ಮರಿದೇನೆ ಬಂದು ಬೇರೆಯವ್ರಿಗೆಲ್ಲ ಪ್ರೇರಣೆಯನ್ನು ಕೊಡ್ತಿದ್ದಾರೆ ಒಂದು ಒಂದು ಫಸ್ಟ್ ಕೆಲಸ ಮಾಡಿದಂತ ಡಿಪೋನ ಮರದಿಲ್ವಲ್ಲ ಹಂಗಾಗಿ ಅವರು ಬಹಳ ಆದರ್ಶ ವ್ಯಕ್ತಿ ಆಗ್ತಾರೆ ನಮ್ಮಂತ ಕಾರ್ಮಿಕರಿಗೆ ಬಹಳ ಡ್ಯೂಟಿ ಬಹಳ ಇಷ್ಟ ಆಯ್ತು ಅವ್ರ ಬಂದು ನಡತೆ ಅವ್ರ ಬಹಳ ಇಷ್ಟ ಆಯ್ತು ನಮಗೆಲ್ಲ ಸರ್ ಓಕೆ ಸೆಲ್ಫಿ ತೆಗೆಸ್ಕೊಂಡ ಅವರ ಅಭಿಮಾನಿ ಕೂಡ ಹೌದು ಸೊ ಇದಾರೆ ಸೊ ಆ ಫೋಟೋಸ್ ಅನ್ನು ಕೂಡ ತೋರಿಸ್ತಾ ಇದಾರೆ ನೋಡಿ ನೀಟ್ ಆಗಿ ಸೆಲ್ಫಿ ತೆಗೆಸ್ಕೊಂಡಿರೋದು ಅವ್ರನ್ನೇ ಮಾತಾಡ್ಸೋಣ ಏನ್ ಹೇಳ್ತಾರೆ ಅಂತೇಳಿ ಸರ್ ನೀವು ಇಲ್ಲಿ ಕೆಲವು ವರ್ಕ್ ಮಾಡ್ತಿದ್ರಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದೀನಿ ಸರ್ ನಾವು ವರ್ಕ್ ಮಾಡ್ತಾ ಇದ್ವಿ ಸೊ ಯಾರೋ ರಜನಿಕಾಂತ್ ಬಂದ್ರು ರಜನಿಕಾಂತ್ ಬಂದ್ರು ಅಂದ್ರೆ ಸೊ ನಾವು ನೋಡಿದ್ರೆ ಶಾಕ್ ಆಗೋಯ್ತು ಅಲ್ಲಿ ಬಂದು ನಮ್ಮ ಜೊತೆ ಮಾತಾಡ್ತಾರೆ ಎಷ್ಟು ಸಿಂಪಲ್ ಆಗಿದ್ರು ಅಂದ್ರೆ ಪಂಚೆ ಉಟ್ಕೊಂಡು ನಮ್ಮ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡಿದ್ರು ಇಲ್ಲಿ ಅವರು ಸೆಲ್ಫಿ ತಗೋತಾ ಇದ್ರು ನಾವೇ ಒಳಗಡೆ ಕರ್ಕೊಂಡೋದ್ವಿ ಕರ್ಕೊಂಡೋಗಿ ಇನ್ನೇನ್ ಬರ್ಬೇಕು ಎಲ್ಲ ಜನ ಮುತ್ಕೊಂಡ್ಬಿಟ್ರು ಜನ ಮುತ್ಕೊಂಡ್ರು ಪ್ರತಿಯೊಬ್ಬರಿಗೂ ಸೆಲ್ಫಿ ಕೊಟ್ರು ಅವರು ಅವ್ರು ಒಂದು 10 ನಿಮಿಷ ಅಲ್ಲಿ ಕುತ್ಕೊಂಡು ಎಲ್ಲರ ಜೊತೆನೂ ಮಾತಾಡಿ ಕೊನೆಗೆ ಕಾರಲ್ಲಿ ಹತ್ಕೊಂಡು ನಮ್ಗೆಲ್ಲ
ಬಾಯಿ ಹೇಳ್ಬಿಟ್ಟು ಹೋದ್ರಿ ಸರ್ ಅವರು. ಏನ್ ಯಾವ ಕಾರಣಕ್ಕೆ ಬಂದಿದ್ದಂತ ಏನಾದ್ರು ಹೇಳಿದ್ರ? ಅವರು ಪ್ರತಿ ವರ್ಷ ಬರ್ತಾರಂತೆ ನಮಗೆ ಗೊತ್ತಿಲ್ಲ. ಅವರೇ ಹೇಳಿದ್ರು ಪ್ರತಿ ವರ್ಷ ಬರ್ತೀವಿ, ಈ ವರ್ಷನೇ ನಾನು ಬೆಳಗ್ಗೆ ಹೊತ್ತು ಬಂದಿರೋದು ಅಂತಾನು ಅಂದ್ರು. ಬೆಳಗ್ಗೆ ಹೊತ್ತು ಅದು ಅವ್ರ ಹಂಗೆ ಹೋಗ್ಬಿಡ್ತಾ ಇದ್ರು. ನಮ್ ಸೆಕ್ಯೂರಿಟಿ ಅವ್ರು ಬಂದು ಒಳಗಡೆ ಕರ್ಕೊಂಡು ಹೋಗಿದ್ಕೇನೆ ಅವ್ರು ಬಂದಿದ್ದವರು. ಬಂದಿ ಪಾಪ ಎಲ್ಲಾರ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ಬಿಟ್ಟು ಹೋದ್ರು ಸರ್. ಕನ್ನಡದಲ್ಲಿ ಮಾತಾಡಿದ್ರು ಸರ್. ತಾವ್ ಏನ್ ಮಾತಾಡ್ಸಿದ್ರಿ ಸರ್? ಸರ್ ನಾವು ಜಸ್ಟ್ ಶೇಕ್ ಹ್ಯಾಂಡ್ ಕೊಟ್ವಿ, ಶಿವರಿಂಗ್ ಆಗ್ತಿದ್ರು ಸರ್, ಗೂಸ್ ಬಂಪ್ಸ್ ಬರ್ತಾ ಇತ್ತು. ಸೊ ಮಾತಾಡಕ್ ಅಷ್ಟೊಂದು ಇದಿರ್ತಿರ್ಲಿಲ್ಲ. ಬಟ್ ಆದ್ರೂ ಕೊನೆಗೂ ಕಾರಲ್ಲಿ ನಾನು ಒಬ್ಬನೇ ಸೆಲ್ಫಿ ತಗೊಂಡಿದ್ದು. ಸೆಲ್ಫಿ ತಗೊಂಡೆ, ಕೊನೆಯ ಸೆಲ್ಫಿ ಕೊಡ್ರಿ ಸರ್. ಕಾರ್ ಇನ್ನೇನ್ ಬಿಟ್ಕೊಂಡು? ಇದು ಫಸ್ಟ್ ಸೆಲ್ಫಿ? ಹಾ ಹೌದು ಸರ್, ಫಸ್ಟ್ ಸೆಲ್ಫಿ. ಸೊ ಬಾಯ್ ಹೇಳ್ಬಿಟ್ಟು ಹೋದ್ರೆ ಸರ್ ಅವರು. ತಾವು ರಜನಿ ಅವ್ರನ್ನ ಯಾಕಂದ್ರೆ BMTC ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಗೊತ್ತು ನಮ್ಗೆ ಗೊತ್ತಿತ್ತು ಸರ್. ಬಟ್ ಅದೇ ನಾವು ನಂಬ್ತಾ ಇರ್ಲಿಲ್ಲ ನಿಜವಾಗ್ಲೂ ಇದೇ ಡಿಪೋನ ಇದೇ ಡಿಪೋನ ಅಂತ. ಬಟ್ ಇವತ್ತು ಅವ್ರು ಬಂದಾಗ್ಲೇ ಗೊತ್ತಾಗಿದ್ದು ಸರ್ ಅವ್ರು ಇದೇ ಡಿಪೋ ಅಂತ. ಪ್ರತಿ ಸಲ ಬಂದಾಗೆಲ್ಲ ನೋಡ್ಕೊಂಡು ಹೋಗ್ತಾರೆ. ಅವ್ರು ಹೇಳ್ಕೊಂಡ್ರಂತಲ್ಲ ನಾವು ಇದೇ ಡಿಪೋದಲ್ಲಿ ಕೆಲಸ ಮಾಡ್ತಾ ಹೇಳ್ಕೊಂಡ್ರು ಸರ್. ಮತ್ತೆ ಅವ್ರ ಜೊತೆ ಇದ್ದ ಡ್ರೈವರ್ ಜೊತೆಗೆ ಇದ್ರು ಸರ್ ಅವ್ರ ಜೊತೆ ಯಾವಾಗ್ಲೂ. ಹೌದು, ಅವ್ರ ಜೊತೆನೆ ಇದ್ರು. ಅವರು ಚೆನ್ನಾಗಿ ಮಾತಾಡ್ಸಿದ್ರು, ಎಲ್ಲಾರ್ಗು ತುಂಬಾ ಚೆನ್ನಾಗಿ ಇದ್ ಮಾಡಿದ್ರು ಸರ್. ಒಂದು ಚೂರು ಬೇಜಾರು ಮಾಡ್ಕೊಂಡು ಎಲ್ರಿಗೂ ಸೆಲ್ಫಿ ಕೊಟ್ರು ಸರ್. ಇಡೀ ಸ್ಟಾಫ್ ಎಲ್ಲರ ಸೆಲ್ಫಿ ತಗೊಂಡ್ವಿ, ತುಂಬಾ ಖುಷಿ ಆಯ್ತು. ಇವತ್ತು ಸರ್ ತಾವ್ ಏನಾಡಕ್ ಬಯಸ್ತೀರಾ? ನಾ ಇವಾಗ ಜಸ್ಟ್ ಬಂದ್ರು ಸರ್, ವಾಲ್ವ ಪಾಸ್ ಆಗಿದ್ರು ಸರ್. ನಾವ್ ಮಾತಾಡ್ಸ್ವೆ, ಕೈ ಮುಗಿದ್ರು, ಮಾತಾಡಿಸ್ಬಿಟ್ಟು ಓಕೆ ಅಂತ. ಅವ್ರು ಅವ್ರ ಜೊತೆ ಕೆಲಸ ಮಾಡಿದೀರಾ? ಇಲ್ಲ ಸರ್, ಅವ್ರಿಗೂ ನಮಗೂ ಒಂದ್ ಎಲ್ಡರ್ಸ್ ಹೆಚ್ಚಕಮ್ಮಿ. ಯಾರಿದ್ರಿ ಮತ್ತೆ ರಜನಿ ಅವ್ರು ಬಂದಾಗ ಸರ್ ಹೇಳಿ ಸರ್? ಅವ್ರು ಏನಿಲ್ರಿ, ಬಂದ್ರು ಅಲ್ಲಿ 5 ನಿಮಿಷ ನಿಂತಿದ್ರು ಅವ್ರು. ಆಮೇಲೆ ನಂತರ ಬಂದ್ಬಿಟ್ರು, ಸಡನ್ ಆಗಿ ಬಂದಿದ್ ನೋಡಿ ಸೆಕ್ಯೂರಿಟಿಗಳು ಎಲ್ಲ ಬಂದ್ ತಕ್ಷಣ ಒಳಗಡೆ ಬಂದ್ರು. ಒಳಗಡೆ ಬಂದ್ಗಳಿಗೆ ಎಲ್ಲ ಕೂಡಿ ಬಿಟ್ಟರುಗಳಿಗೆ ಎಲ್ಲರಿಗೂ ಸೆಲ್ಫಿ ಕೊಟ್ರು, ಚೆನ್ನಾಗಿ ಮಾತಾಡಿದ್ರು. ಇಲ್ಲಪ್ಪ ನಾನು ಈ ಕೆಲಸ ಇಲ್ಲೇ ಇದೇ ಡಿಪೋದಲ್ಲೇ ಕೆಲಸ ಮಾಡಿ ಹೋದವ ನಾನು ನಿಮ್ಮ ಲೆವೆಲ್ನಾಗ ಇದ್ದವ, ಏನೋ ಅದೃಷ್ಟ ಚೆನ್ನಾಗಿತ್ತು, ನಾವು ಆ ಕಡೆ ಹೋದೆವು ಅಲ್ಲಿ ಬೆಳೆದೇವು ಅಂತ ಹೇಳಿದ್ರು ಅಷ್ಟೇ, ಮತ್ತೇನಿಲ್ಲ. ಎಲ್ಲರಿಗೂ ಥ್ಯಾಂಕ್ಸ್ ಕೊಟ್ಟು ಹೋದ್ರು, ಪರವಾಗಿಲ್ಲ. ಅಲ್ಲ ಅವ್ರು ಬಂದಿದ್ದು ಏನಾದ್ರು ಗೊತ್ತಾಯ್ತಾ ನಿಮಗೆ ಅಥವಾ ಏನು ಇಲ್ಲಿ ಸೆಲ್ಫಿ ತೆಗೆಸ್ಕೊತಿದ್ರ? ಅವ್ರು ಬಂದು ಏನೋ 5 ನಿಮಿಷ ಇಲ್ಲಿ ನಿಂತ ಮೇಲೆ ಒಳಗಡೆ ಬರಾಕತ್ತಿದ್ರಂತ್ರಿ. ಆ ಬಂದ ಇಲ್ಲಿ ಗೇಟ್ ಬಂದಿಂದೇ ಸೆಕ್ಯೂರಿಟಿಗಳು ಓಡಿ ಬಂದ್ರು. ಅವಾಗ ಎಲ್ಲರೂ ಕೂಡಿಬಿಟ್ರು, ಕೂಡಿಂದ ಎಲ್ಲರೂ ಒಳಗಡೆ ಹೋದಾಗ ಎಲ್ಲರೂ ಗುಂಪು ಕೂಡಿತು. ಮತ್ತೆ ನಮ್ಮ ಮೇಲಧಿಕಾರಿಗಳು ಬಂದ್ರು, ನಮ್ಮ ಮ್ಯಾನೇಜರ್ ಒಳ್ಳೆ ವ್ಯಕ್ತಿಗಳು ಅವರು. ಅವರು ಬಂದ್ರು ಸರ್, ನಿಮಗೆ ಏನನ್ಸು ಸರ್, ತಮ್ಮ ತಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ತುಂಬಾ ಖುಷಿ ಆಯ್ತು ಸರ್, ನೋಡ್ಲಿಲ್ಲ ಇದಾಗೋಯ್ತು ಅಷ್ಟೇ ಸರ್. ನಾವು ನೋಡ್ಲಿಲ್ವಾ ತಾವು ಸರ್? ಸರ್ ನಮಗೆ ಜಸ್ಟ್ ಮಿಸ್, 10 ನಿಮಿಷ ಬಂದ್ವಿ, ಡ್ಯೂಟಿಯಲ್ಲಿ ಇದ್ವಿ. ಆದ್ರೆ ನಮಗೆ ಬಹಳ ಖುಷಿ ಆಯ್ತು ಸರ್, ರಜನಿಕಾಂತ್ ಸರ್ ಬಂದಿದ್ದು. ಬಟ್ ಇದೇ ಡಿಪೋದಲ್ಲಿ ಅವರು ನಿರ್ವಾಹಕರಾಗಿದ್ರು, ಕಂಡಕ್ಟರ್ ಆಗಿದ್ರು. ಆಮೇಲೆ ಅವರು ಯಾವಾಗಲೂ ಇಲ್ಲಿ ಬರ್ತಾರೆ, ಬಟ್ ಕೈ ಮುಗಿದು ಹೊರಡೆ ಹಂಗೆ ಹೋಗ್ತಿದ್ರು, ಇವತ್ತು ಹೊರಡೆ ಬಂದಿದ್ದಾರೆ. ನಮಗೆಲ್ಲ ಬಹಳ ಖುಷಿ ಆಗಿದೆ. ಅವ್ರು ಒಂದೇನಿಲ್ಲ ಅಂದ್ರೆ ಬಹಳ ಜನ ಸೇರ್ತಾರೆ ಅಂದು ಹೋಗ್ಬಿಟ್ಟಿದ್ದಾರೆ ಸರ್. ಆದ್ರೆ ನಮಗೆ ಮಿಸ್ ಆಯ್ತು, ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಅವ್ರು ಬಂದ್ರೆ ನಮಗೆ ಅವ್ರು ನೋಡ್ಬೇಕಂತ ಬಹಳ ಖುಷಿ ಇತ್ತು. ಬಟ್ ಅದು ಸ್ವಲ್ಪ ಮಿಸ್. ಇದೇ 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 ಡಿಪೋ 4ರಲ್ಲಿ ಬಂದಿರೋದು. ಸೊ ಇಲ್ಲೊಬ್ಬ ಕಾರ್ಮಿಕರಿದ್ದ ಅವ್ರನ್ನು ಕೂಡ ಮಾತಾಡ್ಸೋ ಸಿಬ್ಬಂದಿ ಸರ್ ಹೇಳಿ. ನಮ್ಮೂರ ಹತ್ರ ಉಣಿಸ್ನಳ್ಳಿನೇ ಸರ್ ಅವರು, ಮಾತಾಡ್ತೇವೆ, ಕೈ ಮುಗಿದ್ವಿ, ಒಳ್ಳೇದು. ನಿಮಗೆ ಹೇಗೆ ಗೊತ್ತಾಯ್ತು ಅವ್ರು ಬಂದಿರೋದು? ನಾವು ಗೇಟ್ ಬರೋದಕ್ಕೂ ಆ ಕಡೆ ನಡ್ಕೊ ಬರ್ತೀರಿ ಸರ್, ಹೋಗಿ ನೋಡಿದ್ವಿ, ಸಂತೋಷ ಆಯ್ತು. ಏನ್ ಮಾತಾಡ್ಸಿದ್ರ? ಮಾತಾಡ್ತಾ ಜನಲ್ಲಿ ಕೇಳಿಸಕಾಗ್ಲಿಲ್ಲ. ಏನ್ ಮಾತಾಡಿದ್ರು ಹೇಳಿ? ಅವ್ರು ಏನ್ ಮಾತಾಡ್ಲಿಲ್ಲ ಸರ್, ಕೈ ಮುಗಿದ್ರು, ಕಾರ್ ಗತ್ಕೊಂಡು. ಏನ್ ಅನ್ಸುತ್ತೆ ಅವ್ರ ಸರಳ ಸ್ವಭಾವ ನೋಡಿದ್ರೆ? ಸಂತೋಷ ಸರ್, ಸಂತೋಷ. ಅಷ್ಟೇ ಪ್ರೀತಿಯಿಂದ ಬಂದು ಮಾತಾಡ್ಸ್ಕೊಡೋದ್ರು. ಇದೇ ಜಯನಗರದ 4ನೇ ಘಟಕದ ಡಿಪೋ ಏನಿದೆ, ಈ ಡಿಪೋದಲ್ಲಿ ರಜನಿ ಅವರು ಕೆಲಸ ಮಾಡ್ತಾ ಇದ್ರು. ಸೊ ಪ್ರತಿ ವರ್ಷನೂ ಕೂಡ ಇಲ್ಲಿ ಬರ್ತಾ ಇದಾರಂತೆ. ಬಟ್ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಸರ್ಪ್ರೈಸ್ ವಿಸಿಟ್ ರೀತಿನೇ ಇರೋದು. ಈ ಬಾರಿ ಸರ್ಪ್ರೈಸ್ ವಿಸಿಟ್ಗೆ ಎಲ್ಲರೂ ಕೂಡ, ಇವರೆಲ್ಲರೂ ಏನು ಸಿಬ್ಬಂದಿಗಳಿದ್ದಾರೆ, ಎಲ್ಲರೂ ಸಾಕ್ಷಿ ಆಗಿದ್ದಾರೆ. 10-15 ನಿಮಿಷ ತುಂಬಾ ಸಿಂಪಲ್ ಆಗಿ. ಜೊತೆಗೆ ಅವರ ಸ್ನೇಹಿತ ರಾಜ್ ಬಹದ್ದೂರ್ ಜೊತೆಗೆ ಆಗಮಿಸಿದಂತ ರಜನಿ ಅವರು ಇಬ್ರು ತಮ್ಮ ಹಳೆಯ ಕಾಲದ ನೆನಪುಗಳೇನಿದಾವೆ ಆ ನೆನಪುಗಳನ್ನ ಮೆಲುಕು ಹಾಕಿದ್ರು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸಲು ಜೊತೆ ಶರಣು ಹಂಪಿ, News 18. ಬ್ರೇಕ್ ನಂತರ 3:03 ವಿಶೇಷ ನ್ಯೂಸ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಇವತ್ತು ಬೆಂಗಳೂರಿನಲ್ಲಿ ರಜನಿಕಾಂತ್ ಮಿಂಚಿನ ಸಂಚಾರವನ್ನ ನಡೆಸಿದ್ದಾರೆ. ಅದರಲ್ಲೂ ರಾಜಧಾನಿ ಬೆಂಗಳೂರಿನಲ್ಲಿ ರಜನಿಕಾಂತ್ ಪ್ರತ್ಯಕ್ಷರಾಗಿದ್ದು ಬಹುತೇಕರಿಗೆ ಆಶ್ಚರ್ಯ, ಜೊತೆ ಜೊತೆಗೆ ಖುಷಿಯನ್ನ ಕೂಡ ತಂದಿದೆ. ಇನ್ಫ್ಯಾಕ್ಟ್ ನಿನ್ನೆ ಸಂಜೆನೆ ಬೆಂಗಳೂರಿಗೆ ಆಗಮಿಸಿದ್ದಾರೆ ಸೂಪರ್ ಸ್ಟಾರ್ ರಜನಿಕಾಂತ್. ಇನ್ನು ರವಿಶಂಕರ್ ಗುರುಜಿ ಅವರ ಆಶ್ರಮದಲ್ಲಿ ಉಳಿದುಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಜಯನಗರದ 4ನೇ ಘಟಕದ ಡಿಪೋ ಕೂಡ ಭೇಟಿ ನೀಡಿದ್ರು. ಅಲ್ಲಿ ತಾವು ಕೆಲಸ ನಿರ್ವಹಿಸುತ್ತಿದ್ದ ದಿನಗಳನ್ನ ನೆನಪು ಮಾಡಿಕೊಂಡ್ರು, ಜೊತೆಗೆ ಅಲ್ಲಿನ ಈಗಿನ ಸಿಬ್ಬಂದಿ ಜೊತೆಯಲ್ಲಿ ಮಾತುಕತೆ ನಡೆಸಿದ್ರು. ಇವತ್ತು ರಾಮಕೃಷ್ಣ ಆಶ್ರಮ ಹಾಗೆ ಜಯನಗರ ಡಿಪೋಗೆ ಭೇಟಿ ನೀಡಿದ್ರು. ವಿದ್ಯಾರ್ಥಿ ಭವನ ಹಾಗೆ ರಾಘವೇಂದ್ರ ಮಠಕ್ಕೂ ಕೂಡ ತೆರಳಿ ರಾಯರ ದರ್ಶನವನ್ನ ಪಡೆದುಕೊಂಡಿದ್ದಾರೆ ರಜನಿಕಾಂತ್. ಆರ್ಟ್ ಆಫ್ ಲಿವಿಂಗ್ ಆಶ್ರಮದಲ್ಲಿ ಇವತ್ತು ಉಳಿದು ನಾಳೆ ಚೆನ್ನೈಗೆ ವಾಪಸ್ಸಾಗಲಿದ್ದಾರೆ ರಜನಿಕಾಂತ್. ರಾಘವೇಂದ್ರ ಸ್ವಾಮಿ ಮಠಕ್ಕೂ ಕೂಡ ಭೇಟಿ ನೀಡಿ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಜಯನಗರ ಡಿಪೋಗೆ ತೆರಳಿದ ಸಂದರ್ಭದ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ದೇವೆ.
ಮಠದ ವ್ಯವಸ್ಥಾಪಕ ಕಾರ್ಯದರ್ಶಿ ವೆಂಕಣ್ಣ ಆಚಾರ್ ಅವರು ರಜನಿ ಬಂದಿದ್ದರ ಬಗ್ಗೆ ಮಾಹಿತಿಯನ್ನ ನ್ಯೂಸ್ 18 ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ. ಸೂಪರ್ ಸ್ಟಾರ್ ರಜನಿಕಾಂತ್ ಬೆಂಗಳೂರಿನಲ್ಲಿ ಇವತ್ತು ತಾವು ಇರುವಂತ ತಾವು ಕೆಲಸ ಮಾಡಿದಂತ ಸ್ಥಳಗಳಿಗೆಲ್ಲವೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರತಿ ಸಾರಿ ಬೆಂಗಳೂರಿಗೆ ಬಂದ್ರು ಕೂಡ ಈ ಮಠ ಏನು ಚಾಮರಾಜಪೇಟೆಯಲ್ಲಿರುವಂತಹ ಸೀತಾಫಲ ಅಗ್ರಹಾರದಲ್ಲಿರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಏನಿದೆ ಈ ಮಠಕ್ಕೆ ಪ್ರತಿ ಸರಿನೂ ಕೂಡ ಬಂದಾಗ ಭೇಟಿಯಾಗಿ ಹೋಗ್ತಾರೆ. ಅವು ಎಲ್ಲವೂ ಕೂಡ ಏನಂದ್ರೆ ಸರ್ಪ್ರೈಸ್ ವಿಸಿಟ್ ರೀತಿ ಇರುತ್ತೆ, ಯಾರು ಕೂಡ ಅವ್ರ ಜೊತೆಗೆ ಬರೋದಿಲ್ಲ. ಇವತ್ತು ಕೂಡ 10:00 ಅದೇ ರೀತಿಯಾಗಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಬಂದಿದ್ರು. ಬನ್ನಿ, ಇಲ್ಲಿರುವಂತಹ ವ್ಯವಸ್ಥಾಪಕ ಸಮಿತಿಯವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಶ್ರೀಗಳೇ, ಇವತ್ತು ಎಷ್ಟು ಗಂಟೆಗೆ ಬಂದರು ರಜನಿಕಾಂತ್ ಅವರು? ಒಬ್ಬರೇ ಬಂದ್ರ? ಒಬ್ಬರೇ ಬಂದ್ರು, ಅವರು ಬೆಳಗ್ಗೆ 10:00 ಬಂದರು. ಅವರು ಯಾರನ್ನು ಹೇಳಲ್ಲ, ರಾಯರ ದರ್ಶನ ಮಾಡಬೇಕು ಅಂತ ಅವ್ರ ಮನಸ್ಸಿಗಿರುತ್ತೆ. ಅವ್ರು ಬರ್ತಾರೆ, ರಾಯರ ದರ್ಶನ ಮಾಡ್ತಾರೆ, ಪ್ರಾರ್ಥನೆ ಮಾಡಿಕೊಂಡು ಫಲಮಂತ್ರಾಕ್ಷಿ ಸ್ವೀಕಾರ ಮಾಡಿ ಹೋಗ್ತಾರೆ. ಅವರು 40 ವರ್ಷದಿಂದ ಬರ್ತಾ ಇದ್ದಾರೆ ಬೆಂಗಳೂರಿಗೆ ಬಂದಾಗ. ಬೆಂಗಳೂರಿಗೆ ಬಂದಾಗೆಲ್ಲ ಇಲ್ಲಿ ಬಂದು ಈ ಮಠಕ್ಕೆ, ಬೆಂಗಳೂರಲ್ಲಿ ಇಷ್ಟು ಮಠಗಳೆಲ್ಲ ಇದೆ, ಆದರೆ ಈ ಮಠ ಅವ್ರಿಗೆ ವಿಶೇಷ ಅನುಗ್ರಹ. ಈ ರಾಯರು ಸಿದ್ಧಾಪ್ತಿಗ್ರ ರಾಯರ ಮಠದಿಂದನೇ ಅವರು ಇಷ್ಟು ದೊಡ್ಡ ಸ್ಟಾರ್ ಆಗಿ ಬೆಳೆದಿದ್ದಾರೆ. ಅವರು ಸಿನಿಮಾ ಆ್ಯಕ್ಟರ್ ಆಗೋಕ್ಕಿಂತ ಮುಂಚೆ ಮತ್ತು ಕಂಡಕ್ಟರ್ ಆಗಿ ಕೆಲಸ ಮಾಡೋಕ್ಕಿಂತ ಮುಂಚೆ ಅವರಿಲ್ಲಿ ಮಂಡಿ ಇಂದ್ರೆ ಹಿಂದ್ಗಡೆ ನ್ಯೂ ತರಗಪೇಟೆ ಒಳಗೆ ಕೆಲಸ ಮಾಡ್ತಾ ಇದ್ದಾಗ ಅವರಿಲ್ಲಿ ಬಂದು ಈ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಬಂದಾಗೆಲ್ಲ ಅವರು ಆ ರಾಯರ ಅನುಗ್ರಹದಿಂದ ಅವರು ಕೆಲಸ ಸಿಕ್ತು, ಅವರಿಗೆ ಸಮ್ಮತಿ ಆಗಲಿಲ್ಲ ಅಂತ ಕಾಣುತ್ತೆ. ಆದರೂ ರಾಯರ ಸೇವೆ ಮಾಡಿದ್ರು, ಅವರು ಮಾಡಿ ಅವ್ರ ಉನ್ನತ ಮಟ್ಟದಲ್ಲಿ ಈಗ ತಮಿಳುನಾಡಲ್ಲಿ ಇಷ್ಟು ದೊಡ್ಡ ಆ್ಯಕ್ಟರ್ ಆಗಿದ್ದಾರೆ. ಅದಕ್ಕೆ ರಾಯರೇ ಅವರಿಗೆ ಕಾರಣ. ಆದರೂ ಕೂಡ ಅವರು ರಾಯರ ಹೆಸರಿನಲ್ಲಿ ಚೆನ್ನೈಯಲ್ಲಿ ಒಂದು ರಾಘವೇಂದ್ರ ಕಲ್ಯಾಣ ಮಂಟಪ ಅಂತ ಓಪನ್ ಮಾಡಿದ್ದಾರೆ. ಅವರು ಅಲ್ಲಿ ಏನು ಬರುತ್ತೆ ಎಲ್ಲ ರಾಯರಿಗೆ ಅದನ್ನು ಇದು ಮಾಡಬೇಕು ಅಂತ, ಬಡಬಗ್ಗರಿಗೆಲ್ಲ ಅದನ್ನು ಇದು ಮಾಡಬೇಕು ಅಂತ ಅವರು ಮಾಡ್ಕೊಂಡಿದ್ದಾರೆ. ಇವತ್ತು ಎಷ್ಟು ಹೊತ್ತಿದ್ರು ಶ್ರೀಗಳೇ, ಅರ್ಚನೆ ಏನಾದರೂ ಮಾಡಿದ್ರೆ ಏನಾಯ್ತು ಹೇಳಿ? ಅವರು 10 ಬಂದರು, 10 ನಿಮಿಷ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಆಮೇಲಿಂದ ಬಂದು ರಾಯರ ಪಾದಕೆಗೆ ರಾಯರ ಅಷ್ಟೋತ್ರ, ಆಮೇಲಿಂದ ಅವರಿಗೆ ಫಲಮಂತ್ರಾಕ್ಷತೆ ಶಾಲು ಅದನ್ನೆಲ್ಲ ಇದು ಮಾಡಿದ್ವಿ. ಅವರು ಸಂತೋಷಪಟ್ಟರು ಮಠ ಎಲ್ಲ ನೋಡಿ. ಇಲ್ಲಿಗೆ ಇಲ್ಲಿಗೆ ಬರುವಂತ ಮಾಹಿತಿ ಏನಾದರೂ ಹೇಳಿದ್ರೆ? ಯಾರಿಗೂ ಹೇಳಲ್ಲ ಅವರು, ತಮಗೇನಾದ್ರೂ ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಹೇಳಲ್ಲ. ಅವರಾಗೆ ಬರ್ತಾರೆ, ಬಂದು ಅವ್ರ ರಾಯರ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ತಾವು ಹೇಳ್ತಾ ಇದ್ರೆ ಕಂಡಕ್ಟರ್ ಮುಂಚಿತವಾಗಿಂದ ಪರಿಚಯ ಹೇಗೆ ಮೊದಲು ಆರಂಭದಲ್ಲಿ ಅವರು ಗುರುತು ಹಿಡಿಯೋ ರೀತಿಯಾಗಂತೂ ಇಲ್ಲ, ಹೆಸರುವಾಸಿನೂ ಆಗಿದೆ. ಫೇಸ್ ನೋಡಿದ್ರಂಕ ಜ್ಞಾಪಕ ಐತೆ 40 ವರ್ಷದಿಂದ. ಅವ್ರು ಹೇಗೆ ಸರಳ ವ್ಯಕ್ತಿ, ಈಗ ಆಕ್ಟಿಂಗ್ ಅಲ್ಲಿ ಇದಕ್ಕೆ ಹೋದಾಗ ಎಲ್ಲ ಮೇಕಪ್ ಗೇಪಪ್ ಎಲ್ಲ ಹಾಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಈಗ ಮೇಕಪ್ ಹಾಕೊಳ್ಳದೆ ಯಾರಿಗೂ ಇದು ಮಾಡದೆ ಬಂದಿರ್ತಾರೆ. ಅವಾಗ ಹೆಂಗಿದ್ರು ಈಗ ಹಂಗೆ. ಒಂದ್ಸರಿ ಆದ್ರೂ ಬೆಂಗಳೂರು ಬಂದ್ರೆ ಬರ್ತಾರೆ? ಯಾವಾಗಾರ ಬೆಂಗಳೂರಿಗೆ ಬಂದಾಗ ಇಲ್ಲಿ ನಮ್ಮ ಮಠಕ್ಕೆ ಬಂದು ಅವ್ರಿಗೆ ಇಲ್ಲಿಗೆ ಬಂದ್ರೆ ಅವರಿಗೆ ತೃಪ್ತಿ. ಅದೇನೋ ಅವರ ರಾಯರಿಗೆ ಮತ್ತು ಅವರಿಗೆ ಒಳ್ಳೆ ಅವಿನಾಭಾವ ಸಂಬಂಧ ಜಾಸ್ತಿ. ಧ್ಯಾನದ ಬಗ್ಗೆ ಬಹಳ ಅವರಿಗೆ ಪರಿಕಲ್ಪನೆ ಇದೆ. ಸೊ ಇಲ್ಲಿ ಬಂದಾಗೂ ಕೂಡ ಧ್ಯಾನ ಮಾಡ್ತಾರೆ. ಮಾಡಿಬಿಟ್ಟು ಅಲ್ಲೇನು ನಾನು ಬಂದು ನೋಡಿದೆ, ನಾನು ಬಂದಾಗ ಯಾರೋ ಹೇಳಿದ್ರು ರಜನಿಕಾಂತ್ ಬಂದಿದ್ದಾರೆ ಅಂದರು. ಬಂದ ತಕ್ಷಣ ಬಂದೆ ನಾನು, ಯಾವುದೋ ಆರಾಧನಾ ಅಂಗವಾಗಿ ಎಲ್ಲ ಏನು ಆಗ್ತಾ ಇದೆಯಾ ಅಂತೆಲ್ಲ ನೋಡ್ತಾ ಇದ್ದೆ. ನೋಡ್ತಾ ಇದ್ದಾಗ ರಜನಿಕಾಂತ್ ಬಂದಿದ್ದಾರೆ, ತುಂಬ ಸಂತೋಷ ಆಯಿತು. ಅವ್ರು ನೋಡಿದ ತಕ್ಷಣ ಬಂದೆ, ಧ್ಯಾನದಲ್ಲಿದ್ದರು ಅವರು. ಬಂದಾಗ ಬಂದ ತಕ್ಷಣನೇ ಆಮೇಲೆ ಇವ್ರನ್ನ ಕರೆದು ಮಂಗಳಾರತಿ ಮಾಡಿಸಿ ಫಲಮಂತ್ರಾಕ್ಷತೆ ಎಲ್ಲ ಕೊಡಿಸಿ ಅರ್ಚನೆ ಮಾಡಿಸಿ ಅವರು ಬರ್ತೀನಿ ಹಾಗೆ ಅಂತ ಹೇಳಿಬಿಟ್ಟು ಹೋದರು. ಇಲ್ಲಿವರೆಗೂ ಎಷ್ಟು ಸರಿ ಬಂದಿರಬಹುದು ಅಂತ ಅನ್ಸುತ್ತೆ? ನನ್ನ ಕಂಡಂಗೆ ಒಂದು 50 ಸಲ. 50 ಸಲ ರಾಯರ ದೊಡ್ಡ ಭಕ್ತರು, ದೊಡ್ಡ ಭಕ್ತರು, ಅಂತರಂಗ ಭಕ್ತರು. ಅವರು ಹೇಳ್ಕೊಂಬಲ್ಲ ಅಷ್ಟೇ, ಅವರು ಒಬ್ಬರೇ ಜನಸಾಮಾನ್ಯ ರೀತಿ ಬಂದ್ಬಿಡೋದು. ಜೊತೆಗೆ ಸುಮ್ಮನೆ ಬರ್ತಾರೆ, ಯಾರಿಗೂ ಗೊತ್ತಿರಲ್ಲ ಇವರೇ ರಜನಿಕಾಂತ್ ಅಂತ. ನೋಡಿದ್ರೆ ಕೂಡ ಕೆಲವ್ರಿಗೆ ಗೊತ್ತಿರಲ್ಲ, ನಾವಾಗಿ ಹೇಳಿದ್ರೆ ರಜನಿಕಾಂತ್ ಬಂದಿದ್ದಾರೆ ಅಂದ್ರೆ ಕೂಡ ಗೊತ್ತಾಗುತ್ತೆ. ಮತ್ತೆ ಬರ್ತೀನಿ ಅಂತ ಹೇಳೋದ್ರೆ ಹೋಗಿದ್ದಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವರು ಈ ಕಡೆ ಬೆಂಗಳೂರಿಗೆ ಬಂದಾಗ ಮಾಡ್ಕೊಂಡು. ಆದರೆ ನಮಗೇನು ಅಂದರೆ ರಾಯರ ಆರಾಧನೆ ದಿವಸ ನಮ್ಮ ಸೂಪರ್ ಸ್ಟಾರ್ ನಮ್ಮ ಇಲ್ಲಿಂದ ಮೇಲೆ ಬಂದಿರತಕ್ಕಂಥ ರಜನಿಕಾಂತ್ ಅವರು ಬಂದು ಹೋದ್ರಲ್ಲ, ಅದೇ ನಮಗೆ ಒಂದು ದೊಡ್ಡ ಇದು. ಇದು ಶ್ರೀ ಗುರು ರಾಘವೇಂದ್ರ ದೇವಸ್ಥಾನದ ವ್ಯವಸ್ಥಾಪಕರ ಆ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸ ಜೊತೆ ಶರಣು ಹಂಪಿ, ನ್ಯೂಸ್ 18. ವೆಲ್ಕಮ್ ಬ್ಯಾಕ್. ಕೂದಲೆಳೆ ಅಂತರದಲ್ಲಿ ಬದುಕಿ ಉಳಿದಿದ್ದಾಳೆ ಯುವತಿ. ವೇಗವಾಗಿ ಬಂದು ಕ್ಷಣ ಮಾತ್ರದಲ್ಲಿ ಅಂಗಡಿಗೆ ನುಗ್ಗಿದೆ ಕಾರು. ಬೆಂಗಳೂರಿನಲ್ಲಿ ನಡೆದಿರುವ ಘಟನೆ ಇದು. ಕೇವಲ ಕೂದಲೆಳೆ ಅಂತರದಲ್ಲಿ ಬಚಾವ್ ಆಗಿದ್ದಾಳೆ ಈ ಒಂದು ಅಪಘಾತದಿಂದ ಯುವತಿ. ಅಂಗಡಿ ಮುಂದೆ ಖರೀದಿ ಮಾಡ್ತಾ ನಿಂತಿದ್ರು ಯುವತಿಯೊಬ್ರು. ಜಸ್ಟ್ 1 ಸೆಕೆಂಡ್ ನಲ್ಲಿ ಆಕೆಯ ಪ್ರಾಣ ಉಳಿದಿರೋದು. ಫೋನ್ ನಲ್ಲಿ ಮಾತಾಡ್ತಾ ಅಂಗಡಿಯಲ್ಲಿ ಖರೀದಿಯಲ್ಲಿ ತೊಡಗಿದ್ರು ಯುವತಿ. ದಿಢೀರಂತ ಅಂಗಡಿ ಬಳಿಗೆ ನುಗ್ಗಿದೆ ಕಾರು.
युवती बचाव आगिदारे अदृष्टवशात् ई अपघात भयानक दृश्य सीसीटीवी सेरेयागिदे बेंगळूरिन बीटीएम लेआउट नल्ली इवत्तु बेळग्गे 10:45 र सुमारिगे नडेदिरुव घटने इदु अदर सीसीटीवी फुटेज नावीग गमनिसुत्तिद्देवे ಸಿಸಿಟಿವಿ ಫುಟೇಜ್ ಅನ್ನು ಗಮನಿಸ್ತಾ ಇದೀವಿ ಜಸ್ಟ್ ಒಂದೇ ಒಂದು ಕೂದಲೆಳೆ ಅಂತರ ಅಂತ ಹೇಳಿ ಏನು ಕರಿತೀವಿ ಆ ರೀತಿಯಲ್ಲಿ ಆಕೆ ಬಚಾವ್ ಆಗಿರೋದು ವೇಗವಾಗಿ ಬಂದ ಕಾರ್ ಬಹುಶಃ ಡ್ರೈವರ್ನ ಕಂಟ್ರೋಲ್ ಮಿಸ್ ಆಗಿದೆ ದೃಶ್ಯವನ್ನು ಗಮನಿಸಿದ್ರೆ ಅನಿಸ್ತಾ ಇದೆ ಅಂಗಡಿಯಲ್ಲಿ ತನ್ಪಾಡಿಗೆ ತಾನು ಖರೀದಿ ಮಾಡ್ತಾ ನಿಂತಿದ್ದ ಯುವತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಆಶ್ಚರ್ಯ ಅನಿಸುವಂತಹ ರೀತಿಯಲ್ಲಿ ವಿಷಯವರ್ಗಿನ ಪ್ರಮುಖ ಸುದ್ದಿ ನೋಡ್ತಾರೆ ನ್ಯೂಸ್ 18 ಜಾಲ ನಮ್ಮದು ಬಲ ನಿಮ್ಮದು